ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸುರೇಶ್. ವೆಲ್ಕಮ್ ಟು ಮೈ ಚಾನಲ್. ಈ ವಿಡಿಯೋದಲ್ಲಿ ಯು ಪಿ ಎಸ್ನಲ್ಲಿ ಬೀಪ್ ಸೌಂಡ್ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಮೇನ್ಸ್ ಆನ್ ಮಾಡಿದ್ರು ಕೂಡ ಅಲ್ಲಿ ಮೇನ್ ಸೈಡ್ನಲ್ಲಿ ಒಂದು ಆರೆಂಜ್ ಲೈಟು ಕಂಟಿನ್ಯೂಸ್ ಆಗಿ ಬ್ಲಿಂಕ್ ಆಗ್ತಾ ಇರುತ್ತೆ, ಜೊತೆಗೆ ಬೀಪ್ ಸೌಂಡ್ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಇದನ್ನು ನಾವು ಹೇಗೆ ಟ್ರಬಲ್ ಶೂಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಈ ಮುಖಾಂತರ ತಿಳಿಸ್ಕೊಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ನೀವು ಕಮೆಂಟ್ಸ್ ಮಾಡ್ಬೋದು, ಅದಕ್ಕೆ ಸೂಕ್ತವಾದ ಒಂದು ಆನ್ಸರನ್ನು ನಾನು ನಿಮಗೆ ತಿಳಿಸ್ತೇನೆ. ನೋಡಿ, ಇದು ವಿಗಾರ್ಡ್ UPS DU 875 ಅಂತ ಇದು ಮಾಡಲ್ಲ. ಇಲ್ಲಿ ಕಂಟಿನ್ಯೂಸ್ ಆಗಿ ಬೀಪ್ ಸೌಂಡ್ ಬರ್ತಾಯಿದೆ. ಬೀಪ್ ಸೌಂಡ್ ಬರ್ತಾಯಿದೆ ಅಂತಂದರೆ ಒಂದು ಫ್ಯೂಸ್ ಹೋಗಿರುತ್ತೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ನೋಡಿ, ಇದು ಫ್ಯೂಸ್ದು ಲೊಕೇಶನ್. ಇದು ನಾನು ಫ್ಯೂಸ್ ಆಲ್ರೆಡಿ ಒಂದು ತೆಗೆದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಫ್ಯೂಸ್ ಹೋಗಿತ್ತು ಅಂತಂದರೆ ಅದು ಬೀಪ್ ಸೌಂಡ್ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಆದ್ರೂ ಕೂಡ ಒಂದೊಂದು ಸರಿ ಏನಾಗುತ್ತೆ ಅಂದರೆ ಫ್ಯೂಸ್ ಹೋಗಿಲ್ಲ ಅಂದ್ರೂ ಕೂಡ ಬೀಪ್ ಸೌಂಡ್ ಬರುತ್ತೆ. ಅದು ಯಾಕೆ ಅಂತ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಫ್ಯೂಸು ಚೆನ್ನಾಗೇ ಇದೆ. ಫ್ಯೂಸ್ ಯಾವುದೇ ಥರ ಡ್ಯಾಮೇಜ್ ಆಗಿಲ್ಲ, ಆದರೆ ಯಾವುದು ಬರ್ನ್ ಆಗಿಲ್ಲ ಇದರಲ್ಲಿ. ಆದ್ರೂ ಕೂಡ ಬೀಪ್ ಸೌಂಡ್ ಬರ್ತಾಯಿದೆ. ಅಂದರೆ ಏನು ಇರ್ಬೋದು ಅಂತೇಳಿ ನೋಡೋಣ, ಚೆಕ್ ಮಾಡೋಣ. ಇದರಲ್ಲಿ ಏನಾಗಿರುತ್ತಪ್ಪ ಅಂತಂದರೆ, ಫ್ಯೂಸ್ ನಾವು ಕಂಟಿನ್ಯೂಸ್ ಆಗಿ ಆನ್ ಮಾಡಿದಾಗ ಏನಾಗುತ್ತೆ, ಅದು ಫ್ಯೂಸ್ ಒಳಗಡೆ ಬರ್ನ್ ಆಗಿ ಇದರಲ್ಲಿ ಇದರಲ್ಲಿಗೆ ಫುಲ್ ಏನಾಗೋಗುತ್ತೆ ಅಂತಂದರೆ ಬ್ಲಾಕ್ ಆಗಿಬಿಟ್ಟಿರ್ತದೆ. ಅದರ ಬ್ಲಾಕ್ ಆಗಿ ಕನೆಕ್ಷನ್ ಸಿಗ್ತಾ ಇರೋದಿಲ್ಲ. ಅದನ್ನು ನಾವೇನು ಮಾಡಬೇಕಾಗುತ್ತೆ, ಅದನ್ನು ಕ್ಲೀನಾಗಿ ಒಂದು ಸ್ಕ್ರೂ ಡ್ರೈವರ್ ಮುಖಾಂತರನೋ ಯಾವುದಾದ್ರು ನಿಮಗೆ ಯಾವುದು ಸೂಟಬಲ್ ಆಗುತ್ತೋ ಅದ್ರ ಮುಖಾಂತರ ಇದನ್ನು ಚೆನ್ನಾಗಿ ರಬ್ ಮಾಡಬೇಕಾಗುತ್ತೆ. ರಬ್ ಮಾಡಿದಾಗ ಅದರಲ್ಲಿರ್ತಕ್ಕಂಥ ಮೆಟೀರಿಯಲ್ಸು ಹೋಗುತ್ತೆ. ಆವಾಗ ಫ್ಯೂಸ್ಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಸಿಗುತ್ತೆ. ನೋಡಿ, ಈ ಥರ ಇರ್ತದೆ. ಫ್ಯೂಸ್ ಚೆನ್ನಾಗಿ ಕಾಂಟ್ಯಾಕ್ಟ್ ಸಿಗುತ್ತೆ. ಒಂದೊಂದು ಸರಿ ಏನಾಗುತ್ತೆ ಅಂತಾರೆ, ಇದರಲ್ಲೂ ಕೂಡ ಯಾವುದೇ ಥರ ಅರೆಸ್ಟ್ ಇರೋಲ್ಲ ಅಥವಾ ಯಾವುದೇ ಕೂಡ ಬ್ಲಾಕೇಜ್ ಇರೋದಿಲ್ಲ ಇದರಲ್ಲೂ ಕೂಡ. ಆವಾಗ ಏನಾಗುತ್ತೆ, ನಾವು UPSನ ನಾವು ಓಪನ್ ಮಾಡಬೇಕಾಗುತ್ತೆ. ಓಪನ್ ಮಾಡಿ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ಓಪನ್ ಮಾಡಿದ್ದೀನಿ. ಇದರಲ್ಲಿ ಫ್ಯೂಸ್ದು ಒಂದು ಲೊಕೇಶನ್ ಬರುತ್ತೆ ನೋಡಿ. ಇಲ್ಲಿ ಫ್ಯೂಸ್ ಇದೆಯಲ್ವ, ಇದು ಫ್ಯೂಸ್ ಹಿಂದ್ಗಡೆ ಇಂಟೀರಿಯರು. ಇದರಲ್ಲಿ ಏನಾಗಿರುತ್ತೆ ಅಂತಂದರೆ, ಇದು ಮೇನ್ ಈ ವೈರ್ ಏನಾಗಿರುತ್ತೆ ಡಿಸ್ಕನೆಕ್ಟ್ ಆಗೋಗಿರುತ್ತೆ. ಫ್ಯೂಸು ಕಂಟಿನ್ಯೂಸ್ ರನ್ ಆಗಿ ಈ ಒಂದು ಪಾಯಿಂಟು ಡಿಸ್ಕನೆಕ್ಟ್ ಆಗಿರ್ತದೆ, ಅಂದರೆ ಬರ್ನ್ ಆಗಿಬಿಟ್ಟಿರ್ತದೆ. ಈ ಕೇಬಲು ಡಿಸ್ಲೊಕೇಟ್ ಆಗಿರ್ತದೆ. ಇದನ್ನು ಚೇಂಜ್ ಮಾಡಬೇಕಂದ್ರೆ ಸಾಲ್ಡ್ರಿಂಗ್ ಮಾಡಬೇಕಾಗುತ್ತೆ. ಅಕಸ್ಮಾತ್ ಈ ವೈರು ಈಗ ಇನ್ನೊಂದು ಕಾಣ್ತಾ ಇದೆ ನೋಡಿ, ಈ ವೈರು ಕೂಡ ಆ ಥರ ಒಂದೊಂದು ಸರಿ ಬರ್ನ್ ಆಗಿ ಇದು ಕೂಡ ಅದು ಕನೆಕ್ಟಿವಿಟಿ ಸಿಗದೇ ಇರೋ ಥರ ಆಗಿರುತ್ತೆ. ಇದು ಅಥವಾ ಈ ಎರಡಲ್ಲಿ ಯಾರೋ ಒಂದು ವೈರು ಕಂಟಿನ್ಯೂಟಿ ಸಿಗದೇ ಇರುತ್ತೆ. ಆದರೆ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿದೆ ಅಂತಂದರೆ ಇದರಲ್ಲಿ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಅಂದರೆ ರೆಸ್ಟ್ ಹಿಡಿದಿರುತ್ತೆ ಅಂತ ನೀವು ತಿಳ್ಕೊಂಡಿದ್ದು ರಬ್ ಮಾಡಿ ನೀಟಾಗಿ ಯೂಸ್ ಮಾಡಬೇಕಾಗತ್ತೆ. ಈಗ ಟ್ರಬಲ್ ಶೂಟ್ಗೆ ನಾನು ಆಲ್ರೆಡಿ ಮಾಡಿದ್ದೀನಿ. ಈಗ ಒಂದು ಸರಿ ಆನ್ ಮಾಡಿ ನಿಮಗೆ ತೋರಿಸ್ತೇನೆ ಹೇಗಿದೆ ಅಂತಂತ. ನೋಡಿ ಫ್ರೆಂಡ್ಸ್, ಇವಾಗ ಟ್ರಬಲ್ ಶೂಟ್ ಮಾಡಿದ್ದೀನಿ. ಇದು UPSಲ್ಲಿ ನೋಡಿ, ಬ್ಯಾಕಪ್ ಲೈಟ್ ಆನ್ ಆಗಿದೆ. ಆದರೆ UPS ಕಂಡೀಷನ್ ಗುಡ್ ಇದೆ. ಈಗ ಮೇನ್ಸ್ ಒಂಥರ ಕರೆಂಟ್ ಹೋಗಿದೆ, ಹಾಗಾಗಿ ಅದು ಗ್ರೀನ್ ಲೈಟ್ ಬಂದಿಲ್ಲ. ಕರೆಂಟ್ ಬಂದಾಗ ಒಂದ್ಸರಿ ನಿಮಗೆ ಇದೇ ಥರ ತೋರಿಸ್ತೇನೆ. ಇದು ಮೇನ್ಸ್ ಆನ್ ಆದ ತಕ್ಷಣ ಇದರಲ್ಲಿ ಚಾರ್ಜಿಂಗ್ದು ಗ್ರೀನ್ ಲೈಟ್ ಬ್ಲಿಂಕಿಂಗ್ ಆಗುತ್ತೆ. ಇದು ಬ್ಯಾಕಪ್ಪು ಅಂತಂದರೆ UPS ರನ್ ಆಗ್ತಾಯಿದೆ. ಇದರಲ್ಲಿ ಟ್ರಬಲ್ ಶೂಟ್ ಮಾಡೋದಕ್ಕಿಂತ ಮುಂಚೆ ನಾನು ಮೊದಲೇ ನಿಮ್ಗೆ ತೋರಿಸ್ಬೇಕಾಯಿತು, ಆದರೆ ಕತ್ಲೆ ಆಗಿಬಿಟ್ಟಿತ್ತು ಅವಾಗ. ಹಾಗಾಗಿ ನಾನು ಅದನ್ನು ಬೀಪ್ ಸೌಂಡ್ ಬರೋದು ಮತ್ತು ಇಲ್ಲೊಂದು ಆರೆಂಜ್ ಲೈಟು ಒಳಗಡೆ, ಅಂದರೆ ಜಾಸ್ತಿ ಡಾರ್ಕ್ ಆಗಿರೋದಿಲ್ಲ, ಅದು ಲೈಟಾಗಿ ಬ್ಲಿಂಕ್ ಆಗ್ತಾ ಇರ್ತದೆ. ಆ ಒಂದು ಆರೆಂಜ್ ಕಲರ್ ಲೈಟು ಈ ಮೇನ್ಸ್ ಅನ್ನುವಂಥ ಒಂದು ಆಪ್ಷನ್ಸಲ್ಲಿ
ಬ್ಲಿಂಕ್ ಆಗ್ತಾ ಇರ್ತದೆ ಮತ್ತು ಕಂಟಿನ್ಯೂಸ್ ಆಗಿ ಬೀಪ್ ಸೌಂಡ್ ಬರ್ತಾ ಇರುತ್ತೆ. ಇದರಲ್ಲಿ ನಾನು ಇವಾಗ ಹಿಂದ್ಗಡೆ ಫ್ಯೂಸ್ದು ಅದನ್ನು ನಾನು ಚೆನ್ನಾಗಿ ರಬ್ ಮಾಡಿದ್ದೀನಿ, ಹಾಗಾಗಿ ಅದು ಕನೆಕ್ಟಿವಿಟಿ ಸಿಕ್ತು. ಕೆಲವೊಂದು ಸರಿ ಏನಾಗಿರುತ್ತೆ ಅಂತಂದರೆ ಫ್ಯೂಸು ಇನ್ನರ್ ಸೈಡಲ್ಲಿ ಫ್ಯೂಸ್ ಕೇಸ್ ಅಂತ ಅದನ್ನು ನಾವು ಫ್ಯೂಸ್ ಇನ್ಸರ್ಟ್ ಮಾಡ್ತೀವಲ್ಲ, ಅದು ಫ್ಯೂಸ್ ಕೇಸ್ 2 ವೈರ್ ಇದೆ ಅಂತ ಹೇಳಿದ್ರೆ ನೋಡಿ, ಆ ಫ್ಯೂಸ್ ಕೇಸೇ ಹೋಗಿರುತ್ತೆ ಕೆಲವೊಂದು ಸರಿ. ಆ ಫ್ಯೂಸ್ ಕೇಸ್ನ ಬೇರೆ ಚೇಂಜ್ ಮಾಡಬೇಕಾಗುತ್ತೆ ಕೆಲವೊಂದು ಸರಿ. ಅದನ್ನು ಕೂಡ ನೀವು ನೋಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಕರೆಂಟ್ ಬಂದಿದೆ. ಇದರಲ್ಲಿ ಚಾರ್ಜಿಂಗ್ ಅಂತ ಅನ್ನೋ ಒಂದು ಲೊಕೇಶನಲ್ಲಿ ಬ್ಲಿಂಕ್ ಆಗ್ತಿದೆ ನೋಡಿ. ಈಗ ಮೇನ್ಸ್ ಆನ್ ಆಗಿರೋದ್ರಿಂದ ಇದು ಚಾರ್ಜಿಂಗ್ ಅಂತ ತೋರಿಸುತ್ತೆ. ಅದು ಫಾಲ್ಟ್ ಇದ್ದಾಗ ಈ ಕಡೆ ನೋಡಿ, ಇಲ್ಲಿ ಕಾಣ್ತಿದೆ ನೋಡಿ, ಒಂದು ಆರೆಂಜ್ ಲೈಟ್ ಕಾಣ್ತಿದೆ ಅಲ್ವಾ, ಇದು ಕಂಟಿನ್ಯೂಸ್ಗೆ ಬ್ಲಿಂಕ್ ಆಗ್ತಾ ಇರ್ತದೆ. ಜೊತೆಗೆ ಇದೇ ಜಾಗದಲ್ಲಿ ಬೀಪ್ ಸೌಂಡು ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಈಗ ಅದು ಪ್ರಾಬ್ಲಮ್ ಸಾಲ್ವ್ ಆಗಿರೋದ್ರಿಂದ ಇಲ್ಲಿ ಚಾರ್ಜಿಂಗ್ ತೊಗೊಂಡಿದೆ, ಅಂದರೆ UPSಗೆ ಸಪ್ಲೈ ಹೋಗ್ತಾಯಿದೆ ಮೇನ್ಸಿಂದ, ಹಾಗಾಗಿ ಏನು ತೊಂದರೆ ಇಲ್ಲ. ಈಗ ಸಪ್ಲೈ ಕರೆಂಟ್ ಹೋದ ತಕ್ಷಣವೇ ಇಲ್ಲಿ ಬ್ಯಾಕಪ್ ತೊಗೊಳುತ್ತೆ, ಅಂದರೆ UPSಯಿಂದ ರನ್ ಆಗುತ್ತೆ. ಈಗ ಇವಾಗ ಟ್ರಬಲ್ ಶೂಟ್ ಆಗಿದೆ ಫ್ರೆಂಡ್ಸ್. ಇದೇ ಥರ ಸಿಂಪಲ್ಲಾಗಿ ನಾವು ಮಾಡ್ಕೋಬೋದು ಮನೆಯಲ್ಲೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಆಕ್ಟಿವೇಟ್ ಮಾಡಿಕೊಳ್ಳಿ. ಮುಂದೆ ನಾನು ಮಾಡುವಂಥ ಎಲ್ಲ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಧನ್ಯವಾದಗಳು. ಶುಭ ದಿನ.